ನಮಸ್ಕಾರ. ಇವತ್ತು ನಾನು ಓದ್ತಿರೋ ಕವನ ಶಬ್ದ ಶಬರಿ, ಬರೆದಿರೋದು ವೈದೇಹಿ. ಕವನ ಸಂಕಲನ ದೀಪದೊಳಗಿನ ದೀಪ. ಶಬ್ದ ಶಬರಿ. ಅಂದಂತೆ ಎಷ್ಟೋ ಸಲ ಶಬ್ದಗಳು ತರಕಾರಿಗಳ ಹಾಗೆ ತಾಜಾಗಳ ರಾಶಿಯಲ್ಲಿ ಮೋಸದಲ್ಲಡಗಿ ಸಂತೆ ಚೀಲಕ್ಕೆ ದಾಟಿಕೊಳ್ಳುವ ಹಾಗೆ ಆಡಿ ಬಾಡಿ ಮುದುಡಿ ಬಸವಳಿದ ಶಬ್ದಗಳು ಹೊಸ ಜಾಡಿನಲ್ಲಿ ಎಂತೋ ಏನೋ ಹೊಕ್ಕು ಆಯ್ಕಟ್ಟು ಜಾಗದಲ್ಲಿ ಸದ್ದಿಲ್ಲದೆ ಕುಳಿತು ಕಳ್ಳಾಟಿಕೆಯಲ್ಲಿ ಕೈಕಟ್ಟಿ ಕಣ್ಕಟ್ಟಿ ಈಗ ಕೊಯ್ದಂತೆ ಮುಗ್ಧ ಕಾಣಿಸುವವು. ಪದ ಮಜ್ಜೆಯೊಳಗೇನೇ ಮನೆಯ ಮಾಡಿ ಗುಪ್ತವಾಸದಿ ನಲಿವ ಇಂಥ ನಿರ್ಲಜ್ಜಗಳ ಮಣ್ಣ ಘಮ ವಾಸನೆಗೆ ಮುಸುಕಿಡುವ ಮಾತುಗಳ ರಾಸಾಯನಿಕದ ರಸ ಮೌನ ನಾಥಗಳ ಶಬ್ದ ಕಾನೂನದಲ್ಲಿ ಆಡುತ್ತಾಡುತ್ತಾ ಪತ್ತೆ ಹಚ್ಚಬೇಕು. ಮುಟ್ಟುತ್ತಾ ಮುರಿಯುತ್ತಾ ಕಚ್ಚಿ ರುಚಿ ನೋಡುತ್ತಾ ಕೆಟ್ಟೆ ಯಾವುದು ಬಿಟ್ಟೆ ಯಾವುದು ಮೂಸಿ ಕಾಸಿ ಬಡಿದು ಧ್ವನಿಯಾಲಿಸಿ ಗೊತ್ತಾಗದಂತೆ ಹೊಕ್ಕ ಹುಳದಾರಿ ಶೋಧಿಸಿ ಸೋಸಿ ಗಾಳಿಸಿ ನಿರ್ಮೋಹದಿಂ ಬಿಸುಟು ಉತ್ತಮವ ಆಯ್ದು ಪುಟ್ಟಿಗೇರಿಸುವ ಕಲೆ ತಿಳಿಯಬೇಕು. ಪದ್ಯರಾಮನ ಶಬರಿ ನಾನಾಗಬೇಕು. ಶಬ್ದ ಶಬರಿ ವೈದೇಹಿ. ನಮಸ್ಕಾರ.